ನೆರೆ ರಾಜ್ಯದ ನಮ್ಮ ಚೇಳೂರು ತಾಲೂಕಿನ ಪಕ್ಕದಲ್ಲಿ ಟಿ ಸದಮಂತ ಆಂಧ್ರ ಪ್ರದೇಶ ಈ ಆಂಧ್ರ ಪ್ರದೇಶ ನದಿ ಟಿ ಸದಮ ಪಕ್ಕದಲ್ಲಿ ಪಾಪಾಗ್ನಿ ನದಿ ತೀರದಲ್ಲಿ ನೆರೆಸಿರತಕ್ಕಂತಹ ನೋಡಿ ಪಾಪಾಗ್ನಿ ನದಿ ಇದು ಎಷ್ಟೇ ಮಳೆ ಬಂದರೂ ಈ ಸಾರಿ ಯಾಕೋ ಈ ನಮ್ಮ ನದಿಗೆ ನೀರೇ ಹರಿದಿಲ್ಲ. ಆದ್ದರಿಂದ ಎಲ್ಲ ಕಡೆ ನೀರಿದೆ, ಆದರೆ ನಮ್ಮ ದೇವಸ್ಥಾನ ನಮ್ಮ ನದಿ ನಮ್ಮ ಪಾಪಾಗ್ನಿ ಯಾಕೋ ಈ ಸರಿ ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿತ್ತು, ಈ ಟೈಮು ಯಾಕೆ ಈ ರೀತಿ ಆಗಿದೆ ಅಂತಂದ್ಬಿಟ್ಟು ಇಲ್ಲಿನ ಟಿ ಸದಂ ಗ್ರಾಮ ಪಂಚಾಯಿತಿ ವತಿಯಿಂದ ಲೋಕ ಕಲ್ಯಾಣಕ್ಕೋಸ್ಕರ ಇಲ್ಲಿ ಪ್ರಸನ್ನ ಪಾರ್ವತಿ ಸಮೇತ ಶ್ರೀ ಸಂಗಮೇಶ್ವರ ಸ್ವಾಮಿ ಆಲಯದಲ್ಲಿ ಒಂದು ಕುಂಭಾಭಿಷೇಕವನ್ನು ಏರ್ಪಡಿಸಿರುತ್ತಾರೆ. ನೋಡಿ ದೇವಸ್ಥಾನ ಕಟ್ಟಡಗಳೆಲ್ಲ ನವೀಕರಣಗೊಂಡಿದೆ. ನೋಡಿ ಇದೊಂದು ಆಲದ ಮರ, ಇಲ್ಲಿ ಭಕ್ತಾದಿಗಳು ಕುಳಿತಿದ್ದಾರೆ. ಇದು ಬಂದು ಅರಳಿಕಟ್ಟೆ, ನಾಗರಕಲ್ಲು ಅರಳಿಕಟ್ಟೆ. ಇಲ್ಲಿ ಹೊಸದಾಗಿ ಒಂದು ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ದಾನಿಗಳು ನೀವೇ ನೋಡ್ಬೋದು, ಒಳ್ಳೆ ಟೈಲ್ಸ್ ಎಲ್ಲ ಹಾಕಿ ಮಾಡಿದ್ದಾರೆ. ಜಸ್ಟಿಸ್ ಪಿ ಲಕ್ಷ್ಮಣ್ ರೆಡ್ಡಿ ಲೋಕಾಯುಕ್ತ ಆಂಧ್ರ ಪ್ರದೇಶ ಅವರು ಒಳ್ಳೆ ಡೊನೇಟ್ ಮಾಡಿದ್ದಾರೆ. ಇವರು ಈ ಒಂದು ಕಟ್ಟಡ ಹೊಸದಾಗಿ ನಿರ್ಮಿತವಾಗಿದೆ. ಎಷ್ಟು ತುಂಬ ಚೆನ್ನಾಗಿದೆ. ಯಾರಾದರೂ ಭಕ್ತಾದಿಗಳು ಇಲ್ಲ ಸ್ವಾಮೀಜಿಗಳು ಇಲ್ಲಿ ವಿಶ್ರಾಂತಿ ಪಡೆಯಬಹುದು ಅಂತ ಒಂದು ಒಳ್ಳೆ ಕೊಠಡಿ. ಮತ್ತು ಇಲ್ಲಿ ಭಕ್ತಾದಿಗಳಿಗೋಸ್ಕರ ಅನ್ನದಾನ ಏರ್ಪಡಿಸಲಾಗಿದೆ. ಇದು ಅಡುಗೆ ಕೋಣೆ, ಅಡುಗೆ ಕೋಣೆಯಲ್ಲಿ ಎಲ್ಲ ಭಕ್ತಾದಿಗಳಿಗೂ ಜನ ತೊಳೆ ಅಡುಗೆ ಮಾಡ್ತಾ ಇದ್ದಾರೆ. ನಮ್ಮ ಚೇಳೂರು ಸ್ವಾಮಿಗಳಲ್ವ ಅವರ ಇಂದ್ರಜಾಲ. ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀರಿ. ನಮ್ಮ ಚೇಳೂರು ಇಂದ್ರಜಾಲಮ್ಮನಿಂದ ಅಡುಗೆ ತಯಾರು ಮಾಡ್ತಾ ಇದ್ದಾರೆ. ನೋಡಿ ಎಷ್ಟೊಂದು ನಾಗರಕಲ್ಲುಗಳಿದೆ. ಎಷ್ಟೊಂದು ಭಕ್ತಾದಿಗಳು ಕಟ್ಟೆ ಮೇಲೆ ಕುಳಿತಿದ್ದಾರೆ. ಪಾಪ ನದಿ ತೀರ ವಾಟರ್ ಟ್ಯಾಂಕ್, ನೀರಿಗೆ ಒಳ್ಳೆ ಅನುಕೂಲ ಇದೆ ಇಲ್ಲಿ. ನೋಡಿ ಎಷ್ಟು ಇದೆ ಅಂತ ನೋಡಿ. ಅಷ್ಟೊತ್ತಿಗೆ ಇಲ್ಲಿ ತುಂಬ ನೀರು ಸಂಗ್ರಹ ಆಗಬೇಕಾಗಿತ್ತು, ಆದರೆ
ಒಂದು ತೊಟ್ಟು ನೀರಿಲ್ಲ. ನದಿ ಇದೆ, ನದಿದು ಲಕ್ಷ್ಮೀ ಪಾರ್ವತಿ ಸಂಗಮ ಸಂಗಮೇಶ್ವರ ಧ್ವಜಸ್ತಂಭ ಕುಂಭಾಭಿಷೇಕ ಮಾಡಿ ಮುಗಿಸಿರುತ್ತಾರೆ. ಹೋಮ ಹವನ శివమార్ వేస్తాడు. ఇప్పుడు అయ్యప్ప స్వామి కూడా వేస్తాడు. ಏಕಾದಶ ವಾರ ರುದ್ರಾಭಿಷೇಕ ಅಂತ ಹೇಳ್ತೀವಿ. 11 ಜನ ಪುರೋಹಿತರು ಸೇರಿ 11 ಸಲ ರುದ್ರ ಪಾರಾಯಣವನ್ನು ಮಾಡ್ತಕ್ಕಂಥ ಕ್ರಮವನ್ನು ಏಕಾದಶ ವಾರ ಅಥವಾ ಶತರುದ್ರಾಭಿಷೇಕ ಅಂತೇಳಿ ಕರಿತೀವಿ. ಆ ಶತರುದ್ರಾಭಿಷೇಕ ಬೆಳಿಗ್ಗೆ 9 ಗಂಟೆ ಪ್ರಾರಂಭವಾಗಿ 12:30 ಸತತವಾಗಿ ಶತರುದ್ರಾಭಿಷೇಕ ಆಗಿದೆ. ಅದಾದ ನಂತರ ರುದ್ರ ಹೋಮ ಆ ಕಾರ್ಯಕ್ರಮ ಸಾಂಗವಾಗಿ ನಡೆದಿದೆ. ಈಗ ಪೂರ್ಣಾದಿ ಗುರು ನಡೆದಿದೆ. ಕೊನೆಯ ಹಂತವಾಗಿ ಅಷ್ಟಾವಧಾನ ಸೇವೆ ಈಗ ತಾನೇ ನಡೀತಾ ಇದೆ. ಈಗ ಕೊನೆಯದಾಗಿ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ಎಲ್ಲ ಭಕ್ತಾದಿಗಳಿಗೆ ಇದರ ವೇದ ಪಾರಾಯಣ ಮತ್ತು ಚತುರ್ವೇದ ಪಾರಾಯಣ ಆಶೀರ್ವಾದ ಎಲ್ಲ ಈಗ ನಡೀತಾ ಇದೆ. ಇದಾದ ನಂತರದಲ್ಲಿ ಮಹಾಮಂಗಳಾರತಿ ತೀರ್ಥ ಪ್ರಸಾದ ಎಲ್ಲ ಭಕ್ತಾದಿಗಳಿಗೆ ವಿನಿಯೋಗ. ಇವತ್ತು ಕ್ಲೋಸ್ ಆಗುತ್ತೆ. ಇವತ್ತು ಸಾಯಂಕಾಲ ಎಲ್ಲ ಕಾರ್ಯಕ್ರಮ ಸಂಪೂರ್ಣ. ಓಕೆ, ಥ್ಯಾಂಕ್ ಯು ಸರ್. ಯಾರ್ಯಾರು ಬಂದ್ರ? ಮಾತಾಡಿದ್ರು ದಾರಿ ಯಾವ್ದು ಸಮೀಪ ಗಣಪತಿ ಗಣಪತಿ ಬಸವನಗೌಡ ಬೇಡ್ರ ಅವತ್ತು ಹೋಗಣಿ. ಯಾರು ಕರೀರಿ ಮನೆಯವ್ರನ್ನ? ಚಿಕ್ಕಪ್ಪ ಕರೀರಿ ಕರೀರಿ.
ಇಕ್ಕಡೆ ಅಮ್ಮ ದರ್ಶನ ರೇ ಹಂಪಿಸ್ರಾ.